ನಮಸ್ಕಾರ ಸ್ನೇಹಿತರೆ. ಇವತ್ತು ನಾನು ನಿಮಗೆ ಬಿಕ್ಕಳಿಕೆ ಹೇಗೆ ಬರುತ್ತದೆ ಮತ್ತು ಅದು ಹೇಗೆ ಕಡಿಮೆ ಮಾಡುವುದು ಎಂದು ತಿಳಿಸುತ್ತೇನೆ. ಬನ್ನಿ ನೋಡೋಣ. ಬಿಕ್ಕಳಿಕೆ ಎನ್ನುವುದು ಸಾಮಾನ್ಯ ಸಮಸ್ಯೆ. ಇದು ಎಲ್ಲರಲ್ಲಿಯೂ ಕೂಡ ಕಾಣಿಸಿಕೊಳ್ಳುತ್ತದೆ. ಸಾಮಾನ್ಯವಾಗಿ ಬಗಬಗನೆ ತಿನ್ನುವಾಗ ಅಥವಾ ಖಾರ ಪದಾರ್ಥಗಳನ್ನು ತಿಂದಾಗ, ಗಟಗಟನೆ ನೀರು ಕುಡಿದಾಗ ಮತ್ತು ಕೆಲವರಿಗೆ ಮಾತನಾಡುವಾಗ ಕೂಡ ಇದ್ದಕ್ಕಿದ್ದಂತೆ ಬಿಕ್ಕಳಿಕೆ ಕಾಣಿಸಿಕೊಳ್ಳುತ್ತದೆ. ಹೆಚ್ಚಿನ ಜನರಲ್ಲಿ ಬಿಕ್ಕಳಿಕೆ ಕೆಲವೇ ನಿಮಿಷಗಳವರೆಗೆ ಇರುತ್ತದೆ ಮತ್ತು ತಾನಾಗಿಯೇ ಹೋಗುತ್ತದೆ. ಆದಾಗ್ಯೂ ಆರೋಗ್ಯ ತಜ್ಞರು ಹೇಳುವಂತೆ, ನಿಮಗೆ ದೀರ್ಘಕಾಲದವರೆಗೆ ಬಿಕ್ಕಳಿಕೆಯ ಸಮಸ್ಯೆ ಇದ್ದು ಅದು ಗುಣವಾಗದಿದ್ದರೆ ಕೂಡಲೇ ವೈದ್ಯರ ಬಳಿ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಪ್ರಸ್ತುತ ಇಂದಿನ ಲೇಖನದಲ್ಲಿ ಬಿಕ್ಕಳಿಕೆ ಸಮಸ್ಯೆಗೆ ಕಾರಣಗಳೇನು ಎನ್ನುವುದರ ಬಗ್ಗೆ ನೋಡೋಣ. ಬಿಕ್ಕಳಿಕೆ ಹಿಕಪ್ಸ್ಗೆ ಕಾರಣಗಳು: 1. ತ್ವರಿತವಾಗಿ ಅಥವಾ ಹೆಚ್ಚು ತಿನ್ನುವುದು. 2. ಬಿಸಿ ಅಥವಾ ತುಂಬಾ ತಂಪಾದ ಆಹಾರ ಪಾನೀಯಗಳು, ಕಾರ್ಬನೇಟೆಡ್ ಪಾನೀಯಗಳು, ಸೋಡಾ ಇತ್ಯಾದಿ. ಹಠಾತ್ ತಾಪಮಾನ ಬದಲಾವಣೆ, ಒತ್ತಡ, ಉತ್ಸಾಹ ಅಥವಾ ನಗುವುದು, ಅಜೀರ್ಣ ಅಥವಾ ಹೊಟ್ಟೆಯಲ್ಲಿ ಅನಿಲ, ಗ್ಯಾಸು, ಆಲ್ಕೋಹಾಲ್ ಸೇವನೆ. ಸಾಮಾನ್ಯ ಮಾಹಿತಿ: ಔಷಧಿಗಳ ಕೆಲವು ಪಾರ್ಶ್ವಪರಿಣಾಮಗಳು. ಡಯಾಫ್ರಾಮ್ ನರಗಳಿಗೆ ಕಿರಿಕಿರಿ. ಡಯಾಫ್ರಾಮ್ ಸ್ನಾಯು ಅಚಾನಕ್ ಸಂಕುಚಿಸುವುದರಿಂದ ಬಿಕ್ಕಳಿಕೆ ಬರುತ್ತದೆ. ಬಿಕ್ಕಳಿಕೆ ಕಡಿಮೆ ಮಾಡುವ ಸರಳ ಉಪಾಯಗಳು: 1. ನಿಧಾನವಾಗಿ ನೀರು ಕುಡಿಯಿರಿ, ಚಿಕ್ಕ ಚಿಕ್ಕ ಸಿಪ್ಪುಗಳಲ್ಲಿ. 2. ಉಸಿರನ್ನು ಸ್ವಲ್ಪ ಸಮಯ ಹಿಡಿದುಕೊಳ್ಳಿ, 10ರಿಂದ 15 ಸೆಕೆಂಡು, ನಂತರ ನಿಧಾನವಾಗಿ ಬಿಡಿ. 3. ಆಳವಾಗಿ ಉಸಿರೆಳೆದು ಬಿಡುವುದು, 3ರಿಂದ 4 ಬಾರಿ. 4. ಸಕ್ಕರೆ ಅಥವಾ ಜೇನು ಸ್ವಲ್ಪ ಪ್ರಮಾಣ ನಾಲಿಗೆ ಮೇಲಿಟ್ಟು ನಿಧಾನವಾಗಿ ಕರಗಿಸಿಕೊಳ್ಳಿ. 5. ತಣ್ಣೀರು ಮುಖಕ್ಕ ಚಿಂದು ಅಥವಾ ತಣ್ಣೀರು ಕುಡಿಯಿರಿ. 6. ನಿಧಾನವಾಗಿ ಊಟ ಮಾಡಿ. ಬೇಗನೆ ಊಟ ಮಾಡಿದರೆ ಬಿಕ್ಕಳಿಕೆ ಬರಬಹುದು. ಕಾರ್ಬನೇಟೆಡ್ ಪಾನೀಯಗಳು ಕಡಿಮೆ ಮಾಡಿ. ಯಾವಾಗ ವೈದ್ಯರನ್ನು ಸಂಪರ್ಕಿಸಬೇಕು? ಬಿಕ್ಕಳಿಕೆ 48 ಗಂಟೆಗಳಿಗಿಂತ ಹೆಚ್ಚು ಮುಂದುವರೆದರೆ, ಜೊತೆಗೆ ನೋವು, ವಾಂತಿ, ತಲೆಸುತ್ತು ಇದ್ದರೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.